ಎಲ್ರಿಗೂ ನಮಸ್ಕಾರ. ಶೀತ, ಕೆಮ್ಮು, ಜ್ವರ, ಇನ್ಫ್ಲುಯೆನ್ಸಾ ಇದ್ದಾಗ ನಾವು ನಿವಾರಣೆಗಾಗಿ ಕರಿ ತುಳಸಿಯ ದಳಗಳು 20, 5 ಕರಿಮೆಣಸು, 1 ವಿಳದೆಲೆ, 1 ಲವಂಗ ಮತ್ತು 1 ಇಂಚು ಹಸಿ ಶುಂಠಿ. ನೀವು ಅಲ್ಲವನ್ನು ತಗೊಂಡು ಇವು 4 ನಾನು ಹೇಳಿರೋ ಈ 4 ಕೂಡ ಚೆನ್ನಾಗಿ ಜಜ್ಕೊಳ್ಳಿ ನಂತರ ಪೇಸ್ಟ್ನಂತೆ ಮಾಡಿ. ಆ ಪೇಸ್ಟ್ನಲ್ಲಿ ನೀವು ಶುದ್ಧವಾದ ಜೇನುತುಪ್ಪ ಒಂದು ಚಮಚವನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. 1 ಚಮಚ ಜೇನುತುಪ್ಪವನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿದ ನಂತರ ನೀವು ಊಟ ನಂತರ ಒಂದು ಮುಂಜಾನೆ ಹಾಗೂ ಮಧ್ಯಾಹ್ನ ಹಾಗೂ ಸಾಯಂಕಾಲ ದಿನದಲ್ಲಿ 3 ಸಾರಿ ನೀವು ಸೇವಿಸುತ್ತಾ ಬಂದಲ್ಲಿ ಯಾವುದೇ ರೀತಿಯಾದಂಥ ನೀವು ಶೀತ ಆಗಿರ್ಬೋದು, ಕೆಮ್ಮಾಗಿರ್ಬೋದು, ಅಥವಾ ಜ್ವರ ಆಗಿರ್ಬೋದು, ಅಥವಾ ಇನ್ಫ್ಲುಯೆನ್ಸಾ ಆಗಿರ್ಬೋದು, ಯಾವುದೇ ರೀತಿ ಇದ್ದರೂ ಕೂಡ ನಿಮಗೆ 100% ಕಡಿಮೆ ಆಗುತ್ತೆ. ಕೆಲವೊಬ್ಬರಿಗೆ 1 ದಿವಸದಲ್ಲಿ ಕಡಿಮೆ ಆಗುತ್ತೆ, ಕೆಲವೊಬ್ಬರಿಗೆ 2 ದಿವಸದಲ್ಲಿ ಕಡಿಮೆ ಆಗುತ್ತೆ, ಕೆಲವರಿಗೆ 3 ದಿವಸದಲ್ಲಿ ಕಡಿಮೆ ಆಗುತ್ತೆ. ಬಟ್ 100% ಶೀತ, ಕೆಮ್ಮು, ಜ್ವರ, ಇನ್ಫ್ಲುಯೆನ್ಸಾ 100% ಕಡಿಮೆ ಆಗುತ್ತೆ. ಊಟದ ನಂತರ ನೀವು 3 ಸಾರಿ ನೀವು ಸೇವಿಸ್ತಾ ಬಂದಲ್ಲಿ 100% ನಿಮಗೆ ಕಡಿಮೆ ಆಗುತ್ತೆ. ಈ ಹೆಲ್ತ್ ಟಿಪ್ಸ್ ನಿಮಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.